பைரவி சக்தியே நமஹ துர்கையோ ஸ்வாஹா காளிகா சக்தியே நமஹ பூதேஸ்வரியே ஸ்வாஹா சண்டிகா சக்தியே நமஹ சாகினியே ஸ்வாஹா வஜ்ரபந்ததமாயக்னதொள் பிரஜ்வலிப பயங்கர பைரவிய கோஷதிம் வஜ்ரமகுடாம்பயபஜிசிம் மகாயக்னதொள் பிரம்மாண்ட கோடிகள பவ்ய மந்திரத மகாசக்தி பைரவிய பரமானுகிரக நன்ன மேலிருவாக பிரம்மாண்டத அதிநாயகனெந்து எதிராந்த பிரச்சண்ட பரசிவனிகே தெக்கார பிரம்ம பூஜ்யநாத பிருகுதேவன மந்திரோச்சார பிரம்மா ஜாலனே முந்தாத பராக்கிரமிகளெந்தோடு கூடித ஈ தக்ஷ பிரம்மனெந்து தெக்காரவா ஆ பரமேஸ்வரனே குருதேவ யக்ன சமாரம்பவு சாந்தவாகி நிறைவேறலி ஆம் பைரவி சக்தியே நமஹ துர்கையே காளிகாசியே நமஹ பூதேஸ்வரியே நமஹ ஆம் சண்டிகாசியே நமஹ ஹடபேட கௌரி பிதனிந்தோகி மருதாத்துக்கி நீனு நன்ன தந்தையே அல்ல ஏனெந்தே நீனு நன்ன தந்தையே அல்ல தந்தையே அல்ல தந்தையே அல்ல நானு நின் தந்தையே அல்லவே ஆகாதரே ஒரு உதயத மதனவ பதிவு மேலதி சிவ குல
ಕವಿದ ಭಯದೊಳು ಹೃದಯದ ಮದನವ ಹೊಂದಿವಿ ಕುಲವ ನೋಡಿ ನೋಡಿ ನಿನ್ನ ಹೃದಯಾಕಾಂಕ್ಷೆಯನ್ನು ನೆರವೇರಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ, ಯಜ್ಞಾಧಿಕಾರಿಯಲ್ಲಿ ಕಾಣುತ್ತಿರೋ ಭೃಗುದೇವ. ಗೌರಿ ಕ್ಷಮಿಸಿರುವೆನು. ಎಚ್ಚರ ದಕ್ಷ. ಒಂದು ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿ ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಯಹಪುರ ದಡವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ಗೌರಿ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕ ಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನೋ, ಅಂತಹ ಭಯಂಕರವಾದ ನಕ್ಷೆಯಿಂದ ಆದೊಂದು ಗಂಗಾ ಪ್ರವಾಹ ಹೊರಹೊಮ್ಮುವವರೆಗೂ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ಮುಳುಗಿ ನಾಶವಾಗುವರು. ಗೌರಿ ಹಣವಂತು ನಿಲ್ಲು ತನ್ನ ಗೌರಿ ಹಣವಂತು ನಿಲ್ಲು ತನ್ನ ಚಲಿಸದೆ ಹೊರಗೆ ತಾರಿಕೊಳ್ಳುವೆ ಶಿವನ ಗೌರ ತಾರಿಕೊಳ್ಳುವೆ ಶಿವನ ಇರನೆ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯೂ ಆನಂದ ಪರಶಿವನ್ ಯಾವ ಶಿವ ಎಂಬ ಎರಡಕ್ಷರವನ್ನು ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂದ ಸುಖ. ನಿನ್ನ ಪತಿ ಪರಶಿವನ ರಕ್ತಧಾರಿಯೇ ಅಚ್ಚರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞ ಕುಂಡ, ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಆ ದೋರ್ಜಡಿಯ ಕೇಶರಾಶಿಯೇ ಧರ್ಮಾಂಗುರಗಳು, ಅವರನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಅವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ. ಜೈ ಭೈರವಿ. ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಸೇವೆ.
ಇನ್ನೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ಇಲ್ಲವಾದರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಪರಮೇಶ್ವರ, ಶಂಕರ, ನಿನ್ನ ಮಾತನ್ನು ಧಿಕ್ಕರಿಸಿ ನಾನು ಬಂದಿದ್ದಕ್ಕೆ ತಕ್ಕ ಶಾಸ್ತಿಯೇ ಆಯಿತು. ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸಿ ನಂದೀಶ್ವರ. ನಂದೀಶ್ವರ, ಸತಿಯು ಯಜ್ಞಕುಂಡದಲ್ಲಿ ಲೀನವಾದಳೆಂದು ನನ್ನ ಸ್ವಾಮಿ ತಿಳಿಸಿಬಿಡು. ಅಯ್ಯೋ ಅಮ್ಮ ತಾಯಿ. ಶಂಕರ, ಅಪರಾಧವನ್ನು ಮನ್ನಿಸು.
ಪ್ರಭುವಿನ ದುರ್ದೋಷದಿಂದ ಸಕಲ ವಿಷವನ್ನು ತುಂಬಿಟ್ಟುಕೊಂಡಿರುವ ಶೃಂಗಾರ ಪುರುಷನಲ್ಲವೇ ನೀನು? ಏ ಕಾಲಭುಜಂಗ, ನಿನಗಿದೆ ಮುಂದೆ ಪ್ರಾಯಶ್ಚಿತ್ತ. ಸ್ತಬ್ಧನಾಗೋ ಶಿವಶಕ್ತಿಯ ಹೊತ್ತು ಮೇಲವ ಶಕ್ತಿಹೀನ. ಹಲೇ ಗುರುದೇವ, ದ್ರೋಹಿ, ಜಡೆಮುಡಿಗಳನ್ನು ಕಟ್ಟು ದಕ್ಷನಲ್ಲಿ ದುರ್ಭೇದವನ್ನು ತುಂಬಿದ ಶೃಂಗಾರವೇನೋ ನೀನು? ಆ ವಿಷಯವನ್ನು ಮರಮಾಚಿ ಶೃಂಗಾರ ಭರಿತನಾದ ಭುಜಂಗ ಕಾಲಭೈರವೇಶ್ವರನಲ್ವೇನೋ ನೀನು? ಹೇಕಾರನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳೆಲ್ಲ ವಾಸ ಮಾಡುವ ನಿನಗೇಕೋ ಸುವಿವೇಕದ ವಿಚಾರ? ನೀನೇನು ದಕ್ಷನಂತಹ ರಾಜನೋ ಅಥವಾ ಈ ಭೃಗುವಿನಂತಹ ಪೌಂಚನೋ? ಭೃಗುದೇವ, ನಿನ್ನ ಹೆಗ್ನದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹಾದೇವನ ಅರ್ಧಾಂಗಿ. ಅವಳು ಕೋಪಿಸಿಕೊಂಡರೆ ಮಹಾದೇವನು ಕೋಪಿಸಿಕೊಳ್ಳುವನು. ಮನೆಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ. ನೀನು ಮಹಾದೇವನು ಕೋಪಿಸಿಕೊಂಡರೆ ನನ್ನನ್ನು ಮಾಡುವುದೇನು? ಮೃಗು, ಕಣ್ಣೊಂದು ಹಾಳಾಯಿತು ನಿನ್ನ ದುರ್ದೋಷದಿಂದ. ಇದೆ ಪ್ರಾಯಶ್ಚಿತ್ತ ನಿನ್ನೆರಡು ಕಣ್ಣುಗಳಿಗೆ ನೋಡುತ್ತಿರೋ ನಿನ್ನ ಮಾಸು ನಿನ್ನ ತನುಮನಗಳನ್ನು ಈ ದಕ್ಷ ಭೂಮಿಗೆ ಅವಿಭಾಜ್ಯವನ್ನಾಗಿ ಮಾಡುವೆನು. ಆಹಾ